ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ನಂದಿಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೆನ್ನೆ ವಾಷಿಂಗ್ ಮಿಷಿನ್ ಬುಕ್ ಮಾಡಿ ಬಂದಿದ್ವಿ. ಸೊ ಇವತ್ತು ಡೆಲಿವರಿ ತೊಗೊಂಡು ಬಂದಿದ್ದಾರೆ. ಸೊ ನಾವು ತೊಗೊಂಬರೋಕ್ಕಾಗಲ್ಲ, ಕಂಪ್ನಿ ಕಡೆಯಿಂದ ಡೆಲಿವರಿ ಇರುತ್ತೆ, ಎಕ್ಸ್ಟ್ರಾ ಚಾರ್ಜಸ್ ಕೊಡಬೇಕಾಗುತ್ತೆ ಅಂತ ಹೇಳಿದರು. ಸೊ ಅವ್ರಿಗೆ ತಂದಿದ್ದಾರೆ. ಸೊ ನೋಡಿ, ತರೋಕ್ಕೆ 400 ಹೇಳಿದರು. ನಾವು 300ಗೆ ಹೇಳ್ಬಿಟ್ಟು ಬಂದಿದ್ವಿ. ಈಗ ನಾವು ಸೆಕೆಂಡ್ ಫ್ಲೋರಲ್ಲಿರೋದ್ರಿಂದ ಅದಕ್ಕೆ ಬೇರೆ ಎಕ್ಸ್ಟ್ರಾ 200 ರೂಪಾಯಿ ಚಾರ್ಜಸ್ ಹೇಳ್ತಾ ಇದ್ದಾರೆ. ನೋಡಿ, ಇವಾಗ ಮೇಲ್ಗಡೆ ತೊಗೊಂಡು ಬಂದರು. ಸೊ ಮೇಲ್ಗಡೆ ತೊಗೊಂಬಂದು ಮನೇಲಿ ಇಟ್ಟಿದ್ರು. ಓಪನ್ ಮಾಡಲಿಕ್ಕೆ ನಾಳೆ ಬರ್ತಾರೆ. ಸೊ 2 ವೀಡಿಯೋನು ಒಟ್ಟಿಗೆ ಹಾಕ್ತೀನಿ. ಸೊ ನೋಡಿ, ಫುಲ್ ವಾಚಿಂಗ್ ಮಾಡಿ. ನೋಡಿ, ಇದು ಬಾಷ್ ಕಂಪ್ನಿಯವರು ಡೆಮೋ ಕೊಡಲಿಕ್ಕೆ ಅಂತ ಬೆಳಗ್ಗೆ ಎದ್ದು ಬಂದಿದ್ದರು. ಸೊ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ಫುಲ್ ವೀಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಅವರು ಡೆಮೋ ಕೊಡ್ತಿರೋದೆಲ್ಲ ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಸೊ ಇವಾಗ ಅವ್ರು ಓಪನ್ ಮಾಡ್ತಿದ್ದಾರೆ ಬಾಕ್ಸ್ನ. ಇವಾಗ ಕಲೆಕ್ಷನ್ ಕೊಡ್ತಾರೆ. ಇದೇ ಥರ ಹಾಕೊಂಡು ನಟ್ಟು ಹಾಕೊಂಡು ಹೋಗ್ಬೇಕಾ? ಅಲ್ಲೇ ಕೂತಲ್ಲಪ್ಪ, ಅಲ್ಲೇ ಕೂಚು, ಅಲ್ಲೇ ಕೂಚು. ಈ ಥರ ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕಾದ್ರೆ ಒಳಗಡೆ ಡೋರ್ ಲಾಕ್ ಆಗುತ್ತೆ. ಎಲ್ಲಿಗೆ ಬೇಕಾದ್ರೆ ತಗೊಂಡು ಹೋಗ್ಬೋದು. ಮಿಷಿನ್ ಡೆಂಟು ಡ್ಯಾಮೇಜ್ ಆಗಲ್ಲ. ಇದು ಯಾವ ಥರ ಇದು ಹಿಂಗೆ ಹಾಕಿ ಎತ್ತಬೇದ ಹಿಂಗೆ? ಕರೆಕ್ಟ್, ಗೊತ್ತಾಯ್ತು. ಇದು ಮ್ಯಾನುವಲ್ ಕಾಣುತ್ತೆ, ವಾರಂಟಿ. ಅದು ಪೈಪ್ ಇಷ್ಟು ಮಾತ್ರ ಬರುತ್ತೆ. ನೀವು ಕ್ಲಿಪ್ ಇದೆ ಸಾಕು ಹಾಕ್ಬಿಟ್ಟಿರೋದು. ಹೋಗ್ಬೇಕಾದ್ರೆ ತಗೊಂಡು ಏನು ಹೋಗ್ಬಾರ್ದು ಅಂತ. ಇದು ಪೈಪ್ ಸೆಂಟ್ರಲ್ ರಿಮೂವ್ ಮಾಡಕ್ಕೆ ಮಾಡ್ಬಿಡ್ತೀವಿ. ಅದೇ ನಾವು ಡೋರ್ ಹಾಕ್ಬೇಕಲ್ಲ, ಅದಕ್ಕೆ ಬೇಕು ಅಂದಾಗ ಹಾಕೋದು. ಆ ಥರ ಮಾಡ್ಕೊಡಿ. ಇದಕ್ಕೆ ಕನೆಕ್ಷನ್ ಮಾಡಿರ್ತೀನಿ. ಅದಕ್ಕೆ ನಿಮಗೆ ಇಲ್ಲಿ ಯೂಸ್ ಆಗಲ್ಲ ಅದು, ಅದಕ್ಕೋಸ್ಕರ. ಅದೆಲ್ಲ ಹಾಕೊಡ್ತಾರೆ ಅವರೇನೆ, ಫ್ರೀ ಅಂದ್ರಲ್ಲ. ಮತ್ತೆ ನಮಗೆ ಮೇಡಮ್ ನಲ್ಲಿ ಪೈಪ್ ಎಲ್ಲ ಫ್ರೀ ಕೊಡ್ತಾರೆ ಅಂದ್ರೆ ಕಾಲ್ ಮಾಡಲ್ಲ ಅವರಿಗೆ ಮಾಡಿ. ಅಲ್ಲ, ನಲ್ಲಿ ಐತಾ ಅಂದ್ರ? ಹೌದು, ನಲ್ಲಿ ಐತೆ ಅಂದ್ವಿ. ಅದಕ್ಕೆ ಅದಕ್ಕೊಂದು ಕ್ಯಾಪ್ ಬರುತ್ತೆ, ಹಾಕ್ತಾರೆ ಅವರೇನೆ ಅಂದ್ರಲ್ಲ. ಅದೇ ಅವರೇ ಹಾಕ್ತಾರೆ ಅಂದ್ರೆ ದುಡ್ಡು ಕೊಟ್ಟ ಅನ್ಬೇಕು ಅಂತ ಹೇಳಿರ್ತಾರೆ ಅಷ್ಟೇ. ಏನೋ ಲಿಕ್ವಿಡ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಅಲ್ಲೇ ಇದ್ದಾವಲ್ಲ ಫ್ರೀನಾ? ಇದು ಡಿಸ್ಕೌಂಟ್ ಮಾಡಿದ್ದಕ್ಕೆ ಅವು 3 ಫ್ರೀ ಮಾಡ್ಕೊಡ್ತೀವಿ ಅಂತ ಮಾಡಿಕೊಟ್ಟಿದ್ದಾರೆ. ಅವೆಲ್ಲ ಏನೇನು ಅದಕ್ಕೆ ಒಂದು ವಿಡಿಯೋ ತಗೊಂಡಿರ್ತೀವಿ. ತೋರಿಸ್ಬೋದಾ ಮೇಡಮ್? ಇದು ಬಂದು ನಿಮಗೆ ಡಿಟರ್ಜೆಂಟ್ ಬಾಕ್ಸ್ ಇರುತ್ತೆ. ಇದಕ್ಕೆ ನೀವು ಡಿಟರ್ಜೆಂಟ್ ಲಿಕ್ವಿಡ್ ಯೂಸ್ ಮಾಡಬೇಕಾಗುತ್ತೆ. ಕಾರಣ ಎಷ್ಟೇ ಸಣ್ಣ ಸಣ್ಣ ಹೋಲ್ಸ್ ಬರುತ್ತಲ್ಲ, ಅದಕ್ಕಾಗಿ ನಿಮಗೆ ಲಿಕ್ವಿಡ್ ಕೊಟ್ಟಿರ್ತಾರೆ. ಲಿಕ್ವಿಡಲ್ಲಿ ನೀವು ಯಾವ್ದು ಬೇಕಾದ್ರೆ ಹಾಕೋಬೋದು. ಸರ್ಫೆಕ್ಸಲ್ಲಿ ಹಾಕ್ಬೋದು, ಏರಲ್ಲಿ ಹಾಕ್ಬೋದು, ಇಲ್ಲ ಬಾಷ್ ಕೂಡ ಹಾಕ್ಕೋಬೋದು. ಬಾಷಲ್ಲಿ ಏನಂದರೆ ನಿಮಗೆ ಇದು 2 ಮಿಕ್ಸ್ ಬರುತ್ತೆ. ಜಸ್ಟ್ ಇಲ್ಲಿಂದ ಅರ್ಧ ಕ್ಯಾಪ್ ಹಾಕಬೇಕು. ಇದನ್ನು ಇಲ್ಲಿಗೆ 1 ಕ್ಯಾಪ್ ಹಾಕಬೇಕು. ಯಾವ್ದು? ಇಲ್ಲಿಗೆ ಅರ್ಧ ಕ್ಯಾಪು, ಇಲ್ಲಿಗೆ 1 ಕ್ಯಾಪು. ಇದು ಕಂಫರ್ಟ್ ಇರುತ್ತೆ, ಸ್ಮೆಲ್ಲಿಗೆ ಮಿಕ್ಸ್. ಎಕ್ಸಾಂಪಲ್ ನಿಮಗೆ ಕಂಫರ್ಟ್ ಯೂಸ್ ಮಾಡ್ತಾರಲ್ಲ, ಅದೇ ಥರ ಇದರಲ್ಲಿ ಅರ್ಧ ಇಲ್ಲ 1 ಕ್ಯಾಪ್ ಇಲ್ಲಿಗೆ ಹಾಕ್ಬಿಡಿ. ಅದು ಬಟ್ಟೆ ಮೇಲೆ ಡಿಪೆಂಡ್. ಎಕ್ಸಾಂಪಲ್ ಇದು 8 kg ಅಂದರೆ ಇದ್ರಲ್ಲಿ 16 ಬಟ್ಟೆ ಹಾಕೋಬಹುದು. ಒಂದ್ಸರಿಗೆ 8 ಜೊತೆ ಬಟ್ಟೆ ಹಾಕೋಬಹುದು. 1.5 ಕ್ಯಾಪ್ ಲಿಕ್ವಿಡ್ ಹಾಕಬೇಕಾಗುತ್ತೆ. ಇದು ಡಿಟರ್ಜೆಂಟ್ ಮಾತ್ರ, ಇದು ವಾಷಿಂಗ್ ಮಾತ್ರ. 1.5 ಕ್ಯಾಪ್ 2 ಕಡೆ ಹಾಕಿ, ಇದನ್ನ 1 ಕ್ಯಾಪ್ ಮಾತ್ರ ಸೆಂಟ್ರಲ್ ಹಾಕೊಳ್ಳಿ. ಅಕಸ್ಮಾತ್ 10 ಬಟ್ಟೆ ಹಾಕ್ತೀರಾ ಅಂದ್ರೆ 1 ಸೈಡ್ ಮಾತ್ರ 1 ಕ್ಯಾಪ್ ಹಾಕಿ. ಒಂದು 5 ಬಟ್ಟೆ ಯೂಸ್ ಮಾಡಿದ್ರೆ 1 ಸೈಡ್ ಅರ್ಧ ಕ್ಯಾಪು, ಇದನ್ನ ಸೆಂಟ್ರಲ್ ಅರ್ಧ ಕ್ಯಾಪ್ ಹಾಕಿ. ನಿಮ್ಮೆಲ್ಲ ಡಿಪೆಂಡು ಎಷ್ಟು ಬಟ್ಟೆ ಹಾಕ್ತೀರಾ ಅಷ್ಟಕ್ಕೆ ಮಾತ್ರ ಲಿಕ್ವಿಡ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿ. ಬಟ್ಟೆ ಹಾಕಿ ಇದನ್ನು ಕೂಡ ಕ್ಲೋಸ್ ಮಾಡಿ. ಫಸ್ಟ್ ಒಂದಕ್ಕೆ ಇದು ಹಾಕ್ಬೇಕು, ಅಲ್ಲಿಗೆ ಅರ್ಧ, ಇದಕ್ಕೆ ಮಾತ್ರ ಜಾಸ್ತಿ.
ಇದು ಸೆಂಟ್ರಲ್ ಕಂಫರ್ಟ್. ಗೊತ್ತಾಯ್ತು. ಇದು ಗ್ರೀನ್ ಕಲರ್ ಇರೋದು ಇಲ್ಲಿ ಹಾಕೊಳ್ಳಿ, ರೆಡ್ ಇರೋದು ಆ ಕಡೆ ಓಕೆ. ಅದಾದ್ಮೇಲೆ ಇದೊಂದು ಆನ್ ಮಾಡ್ಕೊಳ್ಳಿ ಮೇನ್ ಸ್ವಿಚ್. ಅದಾದ್ಮೇಲೆ ಇದೊಂದು ಕ್ಲಾಕ್ ವೈಸ್ ಇರುತ್ತೆ. ಫಸ್ಟ್ ಒನ್ ಬರೀ ಕಾಟನ್ ಬಟ್ಟೆ ಹಾಕ್ತೀರ ಅಂದ್ರೆ ಕಾಟನ್ ಸಿಗಿಟ್ರೆ ಆನ್ ಆಗುತ್ತೆ ಮಿಷಿನ್. 1 ಗಂಟೆ ವಾಶ್ ಆಗಿ ಜಾಲಿಸಿ ಡ್ರೈ ಮಾಡ್ಕೊಡಕ್ಕೆ ಟೈಮಿಂಗ್ಸ್ ತೋರಿಸ್ತಾ ಇರುತ್ತೆ. ಇದು ಕಾಟನ್ ಬಟ್ಟೆ ಮಾತ್ರ. ಎರಡನೇ ಫಂಕ್ಷನ್ ಕಾಟನ್ಸ್ ಅಲ್ಲೇ 60 ಡಿಗ್ರಿ ಅಂತ, ಅದು ಪ್ಯೂರ್ ಕಾಟನ್, ಬರೀ ವೈಟ್ ಮಾತ್ರ ಹಾಕ್ತಾ ಇದ್ರೆ ಅಂದ್ರೆ ಫಂಕ್ಷನ್ ನಿಂತೈತೆ ಅಂತ ಇದು ಗುರ್ತಾ? ಹೌದು, 6 ಮಾರ್ಕ್ ಹಿಂಗೆ. ಇದು ಹೌದು, ಇದು ಕಾಟನ್ 60 ಡಿಗ್ರಿ. ಎರಡನೇ ಬಂದ್ಬಿಟ್ಟು ಪ್ಯೂರ್ ಕಾಟನ್ ಹಾಕ್ತಾರೆ ಅಂದ್ರೆ 3 ಗಂಟೆ 9 ನಿಮಿಷ. ಇದು ಪ್ಯೂರ್ ಮಾತ್ರ. ಮೂರನೇ ಫಂಕ್ಷನ್ ನಿಮಗೆ ಸಿಂಥೆಟಿಕ್ ಸ್ಯಾರೀಸ್ ಡ್ರೆಸಸ್ ಹಾಕ್ಬೋದು. 47 ನಿಮಿಷ ಬರೀ ಸಿಂಥೆಟಿಕ್ ಮಾತ್ರ ಯೂಸ್ ಮಾಡ್ತಾರೆ ಅಂದ್ರೆ ಬರೀ ಸಿಂಥೆಟಿಕ್ ಮಾತ್ರ ಹಾಕೋಬಹುದು. 47 ನಿಮಿಷ ವಾಶ್ ಆಗಿ ಜಾಲಿಸಿ ಡ್ರೈ ಮಾಡ್ಕೊಡಕ್ಕೆ. ಇದು 5ನೇ ಫಂಕ್ಷನ್ ಮಿಕ್ಸ್ ಲೋಡ್, ಎಲ್ಲಾ ತರದ ಮಿಕ್ಸ್ ಬಟ್ಟೆ, ಡ್ರೆಸ್ ಡೈಲಿ ಯೂಸ್ ಆಗೋದಿದೆ ನಮಗೆ. ಹೌದು, ಇದು ಬಂದು ನಿಮಗೆ ಡೈಲಿ ಯೂಸ್ ಪ್ಲಸ್ ಏನಂದ್ರೆ ಜಾಸ್ತಿ ಯೂಸ್ ಆಗೋ ಫಂಕ್ಷನ್ ಅಂದ್ರೆ ಇದೇ ಫಂಕ್ಷನ್ ಮಿಕ್ಸ್ ಲೋಡ್ ಅಲ್ಲಿ. ನೀವು ಸ್ಯಾರಿ, ಡ್ರೆಸ್, ಜೀನ್ಸ್, ಟಿ ಶರ್ಟ್, ಬನಿಯನ್ಸ್ ನೀವು ಎನಿ ಕ್ಲಾತ್ ಹಾಕೋಬಹುದು. ಮಿಕ್ಸ್ ಅಲ್ಲಿ 45 ಮಿನಿಟ್ಸ್ ಅಂದ್ರೆ 45 ನಿಮಿಷ, 3/4 ಗಂಟೆ ಟೈಮ್ ತಗೊಳುತ್ತೆ ವಾಶ್ ಮಾಡಿ ಜಾಲಿಸಿ ಡ್ರೈ ಮಾಡ್ಕೊಳ್ಳಿ. ಇದು 5ನೇ ಫಂಕ್ಷನ್ ಡೆಲಿಕೇಟ್ ಮತ್ತು ಸಿಲ್ಕ್ ಇರುತ್ತೆ, ವರ್ಕಿಂಗ್ ಸ್ಯಾರೀಸ್ ಬರುತ್ತೆ, ಸ್ಟೋನ್ ವರ್ಕ್, ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತಲ್ವಾ, ಆ ತರದ ಬಟ್ಟೆ 38 ನಿಮಿಷ. ಇದು 6ನೇ ಫಂಕ್ಷನ್ ನಿಮಗೆ ಉಲ್ ಮಾತ್ರ, ಉಲ್ಲನ್ ಬೆಡ್ಶೀಟ್, ಬ್ಲಾಂಕೆಟ್, ಸ್ವೆಟರ್ ಎಲ್ಲ ಹಾಕ್ಬೋದು. ಇದು ಕೂಡ ಸೇಮ್ ನಿಮಗೆ 38 ನಿಮಿಷ ಬರೀ ಉಲ್ಲನ್ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ. ಇದು ಡ್ರಮ್ ಕ್ಲೀನಿಂಗ್ ಇರುತ್ತೆ, ಮಿಷಿನ್ ಕ್ಲೀನಿಂಗ್ ಪ್ಯಾಂಟನಸ್. ಇದನ್ನ ನೀವು 15 ದಿನಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ಬೇಕಾಗುತ್ತೆ, ಇಲ್ಲ 6 ವಾಶಿಗೆ ಒಂದ್ಸರಿ ಕ್ಲೀನ್ ಮಾಡ್ಬೇಕಾಗುತ್ತೆ. ಅವಾಗ ಯಾವ್ದೇ ಕಾರಣಕ್ಕೆ ಬಟ್ಟೆ ಹಾಕೋಗಿಲ್ಲ, ಬರೀ ಖಾಲಿ ಮಿಷಿನ್ ಮಾತ್ರ ಹಾಕ್ಬೇಕಾಗುತ್ತೆ. 15 ದಿನಕ್ಕೆ ಒಂದ್ಸಲ ಮಾಡ್ಬೇಕಾದ್ರೆ 15 ದಿನಕ್ಕೆ ಒಂದ್ಸರಿ, ಇಲ್ಲಾಂದ್ರೆ 6 ವಾಶಿಗೆ ಒಂದ್ಸರಿ 6 ಸಲ ವಾಶ್ ಮಾಡಿ ಅದಾದ್ಮೇಲೆ ಅದ್ರ ಹಾಕೋಬಹುದು, ಇಲ್ಲ 15 ದಿನಕ್ಕೆ ಒಂದ್ಸರಿ ಯೂಸ್ ಮಾಡ್ಕೋಬಹುದು. ಅವಾಗ ಮಾತ್ರ ಡ್ರಮ್ ಕ್ಲೀನರ್ ಹಾಕ್ಬೇಕಾಗುತ್ತೆ. ಡಿ ಸ್ಕೇಲರ್ ಮಾತ್ರ ಹಾಕ್ಬೇಕು ಮೇಡಮ್, ಬೇರೆ ಯಾವ್ದು ಹಾಕೋಗಿಲ್ಲ, ಬಾಷ್ದೇ ಹಾಕ್ಬೇಕಾಗುತ್ತೆ, ಇಲ್ಲಾಂದ್ರೆ ಡ್ರಮ್ ಕಲರ್ ಶೇಡ್ ಆಗುತ್ತೆ. ಅದರಿಂದ ಇದನ್ನ ಡೈರೆಕ್ಟ್ ಆಗಿ ಡ್ರಮ್ಮಿಗೆ ಅರ್ಧ ಪಾಕೆಟ್ ಅಷ್ಟು ಹಾಕ್ಬಿಟ್ಟು ನೀರೆಲ್ಲ ಆನ್ ಮಾಡಿ ಅದ್ರ ಬಟ್ಟೆ ಮಾತ್ರ ಹಾಕೋದಿಲ್ಲ, ಸ್ಟಾರ್ಟ್ ಕೊಟ್ರೆ 1 ಗಂಟೆ 10 ನಿಮಿಷ ಕ್ಲೀನಿಂಗ್ ಆಗುತ್ತೆ. ಕ್ಲೀನ್ ಆದ್ಮೇಲೆ ಇದನ್ನ ಓಪನ್ ಮಾಡಿ ಒಂದು 4 ಮೇಲೆ ಹಾಕಂಗಿಲ್ಲ, ಅದನ್ನ ಡ್ರಮ್ ಅರ್ಧ ಪ್ಯಾಕೆಟ್ ಹಾಕ್ಲೇಬೇಕು. ಹಾಕಿ ಇದನ್ನ ಓಪನ್ ಮಾಡಿ ಒಂದು 4 ಅವರ್ ಬಿಟ್ಬಿಡ್ಬೇಕು. ಡ್ರಮ್ ಕ್ಲೀನ್ ಎಲ್ಲ ಆದ್ಮೇಲೆ 1 ಗಂಟೆ 10 ನಿಮಿಷ ಆದ್ಮೇಲೆ ಇದನ್ನ ನೀವು 15 ದಿನಕ್ಕೆ ಒಂದ್ಸರಿ, ಇಲ್ಲ 6 ವಾಶ್ ಆದ್ಮೇಲೆ ಅಂತೂ ಕ್ಲೀನ್ ಮಾಡ್ಲೇಬೇಕು ಕಂಪಲ್ಸರಿ. ಇಲ್ಲಾಂದ್ರೆ ಏನಾಗುತ್ತೆ, ಉಪ್ಪು, ಸಾಲ್ಟು, ಆರ್ಡಿನೆಸ್, TDS, ಬೋರಲ್ ವಾಟರ್ ಎಲ್ಲ ಮಿಕ್ಸ್ ಆಗಿಬಿಟ್ಟು ಮಿಷಿನ್ ಅಲ್ಲಿ ಕರ ಸೌಂಡ್ ಬರ್ತಾ ಇರುತ್ತೆ, ಬೆಂಟೆಕ್ ಬೇರಿಂಗ್. ಅದಕ್ಕಾಗಿನೇ ಡ್ರಮ್ ಕ್ಲೀನ್ ಮಾಡ್ಬೇಕು 15 ದಿನಕ್ಕೆ ಒಂದ್ಸರಿ. ಇದು ಲಾಸ್ಟ್ ಒಂದು ನಿಮಗೆ ಸ್ಪಿನ್ ಅಂಡ್ ಡ್ರೈ, ಬರೀ ಡ್ರೈ ಮಾತ್ರ ಬೇಕು ಅಂದ್ರೆ ಆಚೆ ಕಡೆ ನೀವೇ ಒಗ್ದಿರೋಂಥ ಬಟ್ಟೆನ ಇದ್ರಲ್ಲಿ ಹಾಕ್ಬೋದು. 10 ನಿಮಿಷ ಬರೀ ಡ್ರೈ ಮಾತ್ರ ಮಾಡ್ಕೊಡುತ್ತೆ, ನೀವೇ ಒಗ್ದಿರೋಂಥ ಬಟ್ಟೆ ಇದ್ರೆ. ಇದು ಬಂದು ರಿನ್ಸ್ ಇರುತ್ತೆ, ಜಾಲ್ಸ್ ಕೊಡೋದು ಮಾತ್ರ 19 ನಿಮಿಷ ಟೈಮ್ ತಗೊಳುತ್ತೆ. ನೀವೇ ಆಚೆ ಕಡೆ ಒಗ್ದಿರೋಂಥ ಬಟ್ಟೆನ ಇದ್ರಲ್ಲಿ ಹಾಕಿ 19 ನಿಮಿಷ ಜಾಲ್ಸ್ ಕೊಡಕ್ಕೆ ಮಾತ್ರ. ಶರ್ಟ್ಸ್ ಇರುತ್ತೆ ಮೇಡಮ್, ಬರೀ ಶರ್ಟ್ಸ್ ಮಾತ್ರ ಹಾಕ್ತಾ ಇದ್ದೀರಾ ಅಂದ್ರೆ ವೈಟ್ ಶರ್ಟ್ ಸಪರೇಟ್ ಆಗಿ ಯೂಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಎಲ್ಲಾ ತರ ಮಿಕ್ಸ್ ಶರ್ಟ್ಸ್ ಕೂಡ ಹಾಕ್ಬೋದು. 1 ಗಂಟೆ 5 ನಿಮಿಷ. ಇದು ನಿಮಗೆ ಸ್ಪೋರ್ಟ್ಸ್ ವೇರ್ ಬಟ್ಟೆ, ಜರ್ಸಿ, ನೈಟ್ ಪ್ಯಾಂಟ್, ಟ್ರ್ಯಾಕ್ ಶೂಸ್ ಎಲ್ಲ ಹಾಕ್ಬೋದು 42 ನಿಮಿಷ. ಇದು ಜೀನ್ಸ್ ಪ್ಯಾಂಟ್ ಹಾಕ್ತಿದ್ರೆ ಅಂದ್ರೆ ಜೀನ್ಸ್ ಇಡಿ 1 ಗಂಟೆ 4 ನಿಮಿಷ, ಬರೀ ಜೀನ್ಸ್ ಪ್ಯಾಂಟ್ ಮಾತ್ರ ಹಾಕೋಬಹುದು. ಇದು ಬಂದು ನಿಮಗೆ ಫ್ರೆಶ್ನಪ್ ಇರುತ್ತೆ, ಕಬರ್ಡಲ್ಲಿ ಹಾಗೆ ಇಟ್ಟಿರ್ತೀರಾ, ಬೀರೋಲಿ 3 ತಿಂಗಳು 4 ತಿಂಗಳು ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಥರದ ಬಟ್ಟೆ ಇದ್ರಲ್ಲಿ ಹಾಕೊಳ್ಳಿ 46 ನಿಮಿಷ. ಇದು ಆಂಟಿ ಬ್ಯಾಕ್ಟೀರಿಯಾ ಇರುತ್ತೆ, ಹಾಸ್ಪಿಟಲ್ ಬಟ್ಟೆ, ಪೇಷಂಟ್ಸು ಆ ಥರ ಇದ್ರೆ 2 ಗಂಟೆ 39 ನಿಮಿಷ. ಇದು ಲಾಸ್ಟ್ ಬಂದು ನಿಮಗೆ ಕ್ವಿಕ್ ವಾಶ್ ಇರುತ್ತೆ, 1/4 ಗಂಟೆ ಅಥವಾ ಅರ್ಧ ಗಂಟೆ. ಒಂದು ದೇವಸ್ಥಾನ, ಒಂದು ಫಂಕ್ಷನ್ಗೆ ಹೋಗಿರ್ತಿರಲ್ಲ ಆ ಥರದ ಬಟ್ಟೆ 1/4 ಗಂಟೆ. ಅಕಸ್ಮಾತ್ ಅರ್ಧ ಗಂಟೆ ಬೇಕು ಅಂದ್ರೆ ಸ್ಪೀಡ್ನ ಟಚ್ ಮಾಡ್ಕೊಳ್ಳಿ, ಅರ್ಧ ಗಂಟೆ. ಬೇಡ ಅಂದ್ರೆ ಮತ್ತೆ ಸ್ಪೀಡ್ನ ಟಚ್ ಮಾಡ್ಕೊಳ್ಳಿ, ಮತ್ತೆ 1/4 ಗಂಟೆಗೆ ಬರುತ್ತೆ. ಈ ಥರ ಮಾಡಿದ್ರೆ ಹಾಫ್ ಇರುತ್ತೆ ಸೆಂಟ್ರಲ್ಲಿ. ನೀವು ಯಾವ ಕಡೆಗೆ ಬೇಕಾದ್ರೆ ರೊಟೇಟ್ ಮಾಡ್ಕೋಬೋದು, ಹೀಗೆ ಬೇಕಾದ್ರೆ ತಿರುಗಿಸ್ಕೋಬೋದು, ಹೀಗೆ ಬೇಕಾದ್ರೆ ತಿರುಗಿಸ್ಕೋಬೋದು. ಆದರೆ ನಿಮಗೆ ಇಲ್ಲಿ ಫಂಕ್ಷನ್ ಸೆಲೆಕ್ಟ್ ಮಾಡಿ ಬಟ್ಟೆ ಹಾಕಿ ಲಿಕ್ವಿಡ್ ಹಾಕಿ ಸ್ಟಾರ್ಟ್ ಬಟನ್ ಮಾತ್ರ ಲಾಸ್ಟ್ ಬಂದು. ಇದನ್ನು ನೀವು ಟಚ್ ಅಂತ ಕೊಟ್ಟರೆ ವಾಶ್ ಆಗಿ ಜಾಲಿಸಿ ಡ್ರೈ ಆದಮೇಲೆ ಅಲಾರಮ್ ಸೌಂಡ್ ಕೊಡ್ತಾ ಇರುತ್ತೆ. ಸಿಗ್ನಲ್ ಬಂದಮೇಲೆ ಇಲ್ಲೇನು ಟಚ್ ಮಾಡೋ ಹಾಗಿಲ್ಲ, ಜಸ್ಟ್ ಇದನ್ನ ಮಾತ್ರ ಆಫ್ ಮಾಡ್ಕೊಂಡು ಡೋರ್ ಓಪನ್ ಮಾಡಿ ಬಟ್ಟೆ ತಗೊಳ್ಳಿ, ಆಮೇಲೆ ಬೇಕಾದ್ರೆ ಮೇನ್ ಸ್ವಿಚ್ನ ಆಫ್ ಮಾಡ್ಕೊಳ್ಳಿ. ಈಗ ಡೈಲಿ ಯೂಸ್ ಮಾಡ್ತೀವಲ್ಲ, ಬಟ್ಟೆ ಹಾಕೋದು ಹೆಂಗೆ? ಡೈರೆಕ್ಟ್ ಇಲ್ಲಿ ಬಟ್ಟೆ ಹಾಕಿ ಒಂದು ನಿಮಿಷ ಮಿಕ್ಸ್ ಲೋಡಿಗೆ ಇಟ್ರೆ ಲಿಕ್ವಿಡ್ ಹಾಕಿ ಸ್ಟಾರ್ಟ್. ಅದು ಲಾಸ್ಟ್ ಬಟನ್, ಲಾಸ್ಟ್ ಒನ್ ಟಚ್ ಮಾಡಿದ್ರೆ ಡೋರ್ ಲಾಕ್ ಆಗುತ್ತೆ. ವಾಶ್ ಆಗಿ ಜಾಲಿಸಿ ಡ್ರೈ ಆದ್ಮೇಲೆ ಅಲಾರಂ ಸಿಗ್ನಲ್ ಕೊಡ್ತಾ ಇರುತ್ತೆ, ಅವಾಗ ಇದನ್ನ ಮಾತ್ರ ಆಫ್ ಮಾಡ್ಕೋಬೇಕು. ಅಲಾರಂ ಸಿಗ್ನಲ್ ನಾವು ಮಿಸ್ ಆಗಿ ಬಟ್ಟೆ ಹಾಕ್ಬಿಟ್ಟು ಹೊರಗಡೆ ಹೋದ್ರೆ ನೀವು ಬಂದಾದ್ಮೇಲೆ ಜಸ್ಟ್ ಇದನ್ನ ಆಫ್ ಮಾಡ್ಕೊಳ್ಳಿ ಅಷ್ಟೇ, ಅಲಾರಂ ಸಿಗ್ನಲ್ ಕೊಟ್ಟಿರುತ್ತೆ. ಅಲ್ಲ ಆಫ್ ಆಗಿರುತ್ತೆ, ಅದೇನೇ ಅಂತಾರಲ್ವಾ, ಅದಕ್ಕೆ ಕೇಳಿದ್ದು. ಅರ್ಥ ಆಯ್ತಾ? ಮತ್ತೆ ಡೌಟ್ಸ್ ಇದೆಯಾ? ಇಲ್ಲ ಮೇಡಮ್. ಇದು ನಿಮಗೆ ಡ್ರೈನ್ ಪಂಪ್ ಮೇಂಟೆನೆನ್ಸ್ ಇರುತ್ತೆ. ಕಾಯಿನ್, ಸೋಪಿನ್ನು, ಬಟನ್ಸ್ ಮತ್ತೆ ಹಾಕ್ಬಿಟ್ರೆ ಇಲ್ಲಿ ಬಂದಿರುತ್ತೆ ಕೆಳಗೆ. ಇದನ್ನ ನೀವು 15 ದಿನಕ್ಕೆ ಒಂದ್ಸರಿ ಡ್ರಮ್ ಕ್ಲೀನ್ ಮಾಡ್ತಿರಲ್ಲ, ಮಿಷಿನ್ ಕ್ಲೀನಿಂಗ್, ಅವತ್ತು ಇದನ್ನ ಓಪನ್ ಮಾಡಿ ಚೆಕ್ ಮಾಡಿದ್ರೆ ಡಸ್ಟು, ಗಲೀಜು, ಮಣ್ಣು, ಮಿಷಿನ್ ಅಲ್ಲಿ ಏನೇ ಕಟ್ಕೊಂಡ್ರೆ ಇಲ್ಲಿ ಕೆಳಗೆ ಬಂದಿರುತ್ತೆ. ಇದನ್ನ ಲೆಫ್ಟ್ ಸೈಡ್ ತಿರುಗಿಸಿದ್ರೆ ಓಪನ್ ಆಗುತ್ತೆ. ಇಲ್ಲಿಂದ ಅರ್ಧ ಲೀಟರ್ 1 ಲೀಟರ್ ನೀರು ಬಂದೇ ಬರುತ್ತೆ. ಯಾವ್ದ ಕಾರಣಕ್ಕೂ ರನ್ನಿಂಗ್ ಅಲ್ಲಿ ಓಪನ್ ಮಾಡೋವಾಗಿಲ್ಲ. ಇದನ್ನ 15 ದಿನಕ್ಕೆ ಒಂದ್ಸರಿ ಮಾತ್ರ ಓಪನ್ ಮಾಡಿ ಡ್ರಮ್ ಕ್ಲೀನ್ ಆಗಿ ಆಫ್ ಆದ್ಮೇಲೆ ಓಪನ್ ಮಾಡ್ಬಿಟ್ಟು ಚೆಕ್ ಮಾಡ್ತಾರೆ. ಡಸ್ಟು, ಗಲೀಜು, ಮಣ್ಣು, ಕಾಯಿನು, ಪಿನ್ನು, ಬಟನ್ ಸರಿ ಮರ್ತ ಹಾಕಿದ್ರೆ ಬಂದಿರುತ್ತೆ. ಈ ಪೈಪು ತೆಗಿಯಂಗಿಲ್ಲ, ಈ ಪೈಪ್ ಏನ್ ಮಾಡಿ
ಪೈಪಲ್ಲೂ ನೀರು ಇರುತ್ತೆ ಅಂತ ಹೇಳ್ತಾರಲ್ಲ. ಇರುತ್ತೆ, ಅದು ತೆಗೆಯಕ್ಕೆ ಹೋಗ್ಬೇಡಿ, ಸುಮ್ಮನೆ ನೀರೆಲ್ಲ ಈಚೆ ಬಂದ್ಬಿಡುತ್ತೆ. ಇದನ್ನ ನೀವು ಎವರಿ ವಾಶ್ ಒನ್ ಟೈಮ್ ಮೇಡಮ್. ವಾಶ್ ಆದ್ಮೇಲೆ ಒಂದು ಒಣಗಿರೋ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಈ ಗ್ಯಾಸ್ ಕಿಟ್ಟಲ್ಲಿ ಮಾತ್ರ, ಯಾಕಂದ್ರೆ ನೀರು ನಿಂತಿರುತ್ತೆ, ಸ್ಮೆಲ್ ಬರೋದು, ಪಾಚಿ ಕಿಟ್ಕೊಳ್ಳೋ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಹೋಲ್ ಮಿಷಿನ್ ನಿಮ್ಮ ಮೇಲೆ ಡಿಪೆಂಡ್, ನೀವು ಮೇಂಟೆನೆನ್ಸ್ ಯಾವ ಥರ ಮಾಡ್ತಾರೋ ಆ ಥರ ಬಾಳಿಕೆ ಬರುತ್ತೆ. ಓಕೆ, ಅರ್ಥ ಆಯ್ತಾ? ಮತ್ತೆ ಡೌಟ್ಸ್ ಇದೆಯಾ? ಇಲ್ಲ. ಇದ್ರ ಬಿಲ್ ಕಾಪಿ ಕೊಡಿ, ಇನ್ವಾಯ್ಸ್. ಇಲ್ಲಿ ಯಾವ್ದಾದ್ರು ಆಪ್ಷನ್ ಹಾಕೊಂತೀವಲ್ವಾ, ಅವಾಗ ನಾವ್ ಇಲ್ಲಿ ಏನಾದ್ರು ಸ್ಪೀಡು ಅದು ಇದೆಲ್ಲ ಮಾಡ್ಕೋಬಹುದು ಬೇಕಾದ್ರೆ. ಅಂದ್ರೆ ಮಾಡ್ಕೋಬಹುದು, ಅದು ಸೆಲೆಕ್ಟ್ ಆಗಿರುತ್ತೆ ಆಲ್ರೆಡಿ. ಚೇಂಜಸ್ ಮಾಡ್ಕೊಳಕ್ ಹೋಗ್ಬೇಡಿ, ಜಸ್ಟ್ ಸ್ಟಾರ್ಟ್ ಮಾಡಿ ಅಷ್ಟೇ. ಸುಮ್ಮನೆ ಇವಾಗ ಬಟ್ಟೆ ಹಾಕ್ತಿವಿ, ನಮ್ಗೆ ಯಾವ್ದು ಬೇಕಾದ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಕೊಡ್ಬೇಕು. ನಲ್ಲಿನ ನಾವು ಬೇಕಾದಾಗ ಆನ್ ಮಾಡ್ಕೋಬೇಕು. ನೀರ್ ಹೋಗುತ್ತಲ್ಲ ಆ ನಲ್ಲಿ. ಹೌದು, ಇವಾಗ ಆನ್ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಮಾಡ್ಕೋಬೇಕು. ಬಟ್ಟೆ ಹಾಕ್ತಾರೆ ಅಂದ್ರೆ ಹೇಗೆ ಲಿಕ್ವಿಡ್ ಎಲ್ಲ ತಗೊಂಡಿದ್ದೀರಾ, ಸ್ಟಾರ್ಟ್ ಮಾಡ್ಕೊಂಡ್ಬಿಡಿ. ಸ್ಟಾರ್ಟ್ ಮಾಡಿ, ನಾವು ಇದ್ದಾಗಲೂ ಒಂದ್ಸರಿ ರನ್ ಮಾಡ್ತೀರಾ ಅಂದ್ರೆ. ನಿಮ್ಗೇನೋ ಡೌಟ್ ಇದ್ರೆ, ಇಲ್ಲಾಂದ್ರೆ ನಾವು ಮಾಡ್ಕೋತೀವಿ ಸರ್ ಅಂದ್ರೆ ಓಕೆ, ಪರವಾಗಿಲ್ಲ. ಇಲ್ಲ, ಮಾಡ್ಕೋತೀನಿ, ಒಂದು ನಿಮಿಷ ಬಟ್ಟೆ ಹಾಕ್ತೀನಿ ನೋಡೋಣ. ಇವಾಗ ಇದು ಕ್ಲೋಸ್ ಮಾಡಬೇಕಾ? ಕ್ಲೋಸ್ ಮಾಡಿ. ಇದು ಲಿಕ್ವಿಡ್ ಹಾಕಿ. ಈ ಬಟನ್ನ ಮೆಟ್ಟಿಡ್ಕೊಬೇಕಾ? ಓಕೆ, ಸಾಕು. ಲಾಕ್ ಆಯ್ತು ಡೋರು. ಲಾಕ್ ಆಗಿ 10 ನಿಮಿಷ ಆದ್ರೂ ಇದ್ರಲ್ಲಿ ಇದ್ ಮಾಡ್ಬೋದು ಅಂತಾರೆ. ಈ ಜೆಲ್ ಇಲ್ಲಿ ಬರ್ತಾ ಇದೆ. ಹಾ, ಬಂತು. ಅಲ್ಲ, 10 ನಿಮಿಷ ಆದ್ಮೇಲೂ ಹಾಕ್ಬೋದು ಬಟ್ಟೆನ ಅಂತಾರಲ್ವಾ? ಇವಾಗ ತೆಗಿಬೋದು ಬೇಕಾದ್ರೆ, ನೀರು ಈಚೆ ಬರುತ್ತೆ. ತೆಗಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಇವಾಗ ಸ್ಟಾರ್ಟ್ ಮಾಡಿದ್ರಲ್ಲ, ಅದನ್ನೇ ಟಚ್ ಮಾಡಿದ್ರೆ ಅಲ್ಲಿಗೆ ನಿಲ್ಲುತ್ತೆ, ಆಫ್ ಆಗುತ್ತೆ. ಈಗ ನಾವು ಬಟ್ಟೆ ಹಾಕ್ಬಿಟ್ಟು ಹೊರಗಡೆ ಹೋದ್ರೆ ವಾಷಿಂಗ್ ಆಗಿರುತ್ತೆ. ಆಮೇಲೆ ಬಂದು ಇದು ಆಫ್ ಬಟನ್ ಆಫ್ ಮಾಡ್ಕೊಂಡ್ಬಿಟ್ಟು ಡೋರ್ ಓಪನ್ ಮಾಡ್ಕೊಬೇಕು. ನೀಟಾಗಿ ವಾಶ್ ಆಗುತ್ತಾ? ಹೌದಾ? 45 ನಿಮಿಷಕ್ಕೆ ವಾಶ್ ಆಗುತ್ತೆ. ನಮಗೆ ಬೇಕಂದ್ರೆ ಇಲ್ಲಿ ಕ್ವಿಕ್ ವಾಶಿಗೆ ಕೊಡ್ಕೊಬೋದಾ? ಇಲ್ಲಿ ಕ್ವಿಕ್ 30 ಅಂತ ಬೇಗ ವಾಶ್ ಆಗುತ್ತೆ. ಅಂದ್ರೆ ಅದು ಎಷ್ಟು 15 ನಿಮಿಷ ಮಾತ್ರ, ಅಂದ್ರೆ ಕ್ಲೀನ್ ಆಗಿ ವಾಶ್ ಆಗಲ್ಲ ಅಂತ. ಅದೇ ಎಮರ್ಜೆನ್ಸಿ ಏನು ಬೇಕಾಗಲ್ಲ. ಬೇಕಾದ್ರೆ ಒಂದು ಜೊತೆ 2 ಜೊತೆ ಹಾಕೋಬಿಟ್ಟು ಬೇಕಾದ್ರೆ ಮಾಡ್ಕೋಬೋದು. 3/4 ಡ್ರಮ್ ಅಷ್ಟು ಬಟ್ಟೆ ಹಾಕಬೇಕು. ಸರ್ವಿಸ್ ಯಾವಾಗ ಮಾಡಿಸ್ಬೇಕು? ಸರ್ವಿಸ್ ಬಂದ್ಬಿಟ್ಟು 6 ಮಂತ್ಸ್ ಒಂದ್ಸರಿ ಇರುತ್ತೆ ಮೇಡಮ್, 6 ತಿಂಗಳಿಗೆ ಒಂದ್ಸರಿ. ಅವಾಗ ನಮ್ಮವರೇ ಬರ್ತಾರೆ, ಇಲ್ಲ ನಾನೇ ಬರ್ತೀನಿ, ಫೋನ್ ಮಾಡ್ಕೊಂಡು ಬರ್ತೀನಿ. ನಾವೇ ಕಾಲ್ ಮಾಡಬೇಕಾ, ನೀವೇ ಬರ್ತೀರಾ? ನಾವೇ ಬರ್ತೀನಿ. ಒಂದು 3 ವರ್ಷನ ಬರ್ತೀರಾ? ಹೌದು, 3 ವರ್ಷ 6 ತಿಂಗಳಿಗೆ ಒಂದ್ಸಲ ನೀವೇ ಫ್ರೀ ಸರ್ವಿಸ್. ಫ್ರೀ ಸರ್ವಿಸ್. ಏನಪ್ಪ? ಇರು ಎಲ್ಲಿ. ಇದೆಲ್ಲ ತೊಳೆದಾದ್ಮೇಲೆ ಆ ಕ್ಯಾಪ್ ಬಿಚ್ಬಿಟ್ಟು ಎತ್ತಿಟ್ಬಿಟ್ಟು ಆ ನಲ್ಲಿ ಆಫ್ ಮಾಡಬೇಕು. ನೀರಿಂದು ಆಫ್ ಮಾಡಿ ಇಲ್ಲೂ ಆಫ್ ಮಾಡ್ಕೊಂಡು ಸ್ವಿಚ್ ಏನು ತೆಗೆದಿದ್ರು ಆಗುತ್ತೆ, ತೆಗೆದ್ರು ಆಫ್ ಮಾಡ್ಕೋಬೋದು. ಅರ್ಥ ಆಯ್ತು? ಇಲ್ಲ, ಡೌಟ್ ಇದ್ರೆ ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ನೋಡ್ಕೊತೀನಿ. ಇದು 100 ರೂಪಾಯಿ ಕವರು ನಮ್ಮ ಹತ್ರ 300 ರೂಪಾಯಿ ಕವರ್ ಸಿಗುತ್ತೆ. ಆದ್ರೆ ಇದು ಕಂಪ್ನಿ ಪಾಯಿಂಟ್ಸ್ ಬಂದಿರುತ್ತೆ ನಿಮಗೆ. ಇನ್ನು 150 ರೂಪಾಯಿ 200 ರೂಪಾಯಿ ಕಮ್ಮಿ ಆಗುತ್ತೆ. 2 ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರು. ಎಷ್ಟು ಡ್ರಮ್ ಕ್ಲೀನರ್? ಒಂದಾ? ಒಂದು ಫೋಟೋ ಹೊಡ್ಕೊಂಡಿರ್ತೀನಿ ಬಿಡಿ, ನಾನು 15 ದಿನ ಬಂದು ತಗೊಂತೀನಿ. ಎಲ್ಲ ಕಡೆ ಸಿಗುತ್ತಾ ಇದು? ಔಟ್ ಸೈಡ್ ಎಲ್ಲೂ ಸಿಗಲ್ಲ ಮೇಡಮ್. ಬೇರೆದು ಹಾಕಿದ್ರೆ ಡ್ರಮ್ಮಿಂಗ್ ವಾರಂಟಿ ಕೊಡಲ್ಲ ಕಂಪ್ನಿ ಅವರು. ಮತ್ತೆ ಎಲ್ಲಿ ತಗೊಬೇಕಿದ್ನ? ನಮ್ಮ ಹತ್ರ ಬಿಟ್ರೆ ಎಲ್ಲೂ ಸಿಗಲ್ಲ. ನಿಮ್ಮ ಹತ್ರ ಅಂದ್ರೆ ನಿಮ್ಮನ್ನ ಎಲ್ಲಿ ಹುಡುಕೊಂಬರೋದು? ಅದೇ ಪೈಗೆ ಹೋಗೋದಾ? ಇವಾಗಲೇ ತಂದಿರ್ತೀವಿ, ಅದಕ್ಕೆ ತಗೊಳಂಗಿದ್ರೆ ತಗೋಬಹುದು ಅಂತ ನಾವು ಅದಕ್ಕಾಗಿ ಹೇಳ್ತಿರೋದು. ಇವಾಗ ನಿಮ್ಗೆ ಬೇಕು ಅಂದ್ರೆ ತಗೋಬಹುದು, ಬೇಡ ಅಂದ್ರೆ ಬೇರೆ ಡ್ರಮ್. ಇದು ಎಲ್ಲೂ ಸಿಗಲ್ವಾ? ಎಕ್ಸಾಂಪಲ್ LG, ಸ್ಯಾಮ್ಸಂಗ್, IFB ಕೂಡ ಸಿಗುತ್ತೆ. ಅದನ್ನ ಹಾಕಿದ್ರೆ ಡ್ರಮ್ ಕಲರ್ ಶೇಡ್ ಆಗುತ್ತೆ. ಇವೆಲ್ಲ ಫಸ್ಟ್ ಹೇಳಿದ್ರೆ ನಾವು LGನೇ ತಗೊಂತಿದ್ದು ವಾಷಿಂಗ್ ಮಿಷಿನ್. ಅದು ನಿಮ್ಮ ಚಾಯ್ಸ್. ಇವೆಲ್ಲ ಹೇಳಲೇ ಇಲ್ವಲ್ಲ ಅವರು. ಇದು ಎಕ್ಸಾಂಪಲ್, ಇವಾಗ ಇದು ಔಟ್ ಸೈಡ್ ಎಲ್ಲೂ ಸಿಗಲ್ಲ. ಗೊತ್ತಾಯ್ತು. ಈ ಲಿಕ್ವಿಡ್ ಹಾಕಿ ಡ್ರಮ್ ಕ್ಲೀನ್ ಮಾಡಕ್ಕಾಗಲ್ವಾ? ಇದು ವಾಷಿಂಗ್ ಲಿಕ್ವಿಡ್ ಮೇಡಮ್. ಏನಾಗಲ್ಲ, ಹಾಕಿದ್ರೆ ಮಾಡ್ಬೋದು. ಹೊರೆ ಜಾಸ್ತಿ ಬರುತ್ತೆ ಅಷ್ಟೇ, ಇದನ್ನ ಕ್ಲೀನ್ ಆಗಲ್ಲ ಮಿಷಿನ್. ಇದೇ ಮಾಡ್ರಿ ಅಂತೀರಿ. 15 ದಿನಕ್ಕೆ ಈಗ ತಿಂಗಳಿಗೆ 1 ಪ್ಯಾಕೆಟ್ ಯೂಸ್ ಆಗುತ್ತೆ. ಇದು ಖರ್ಚೆ ಜಾಸ್ತಿ ಬಂತಲ್ಲ. ಖರ್ಚಲ್ಲಿ ಜಾಸ್ತಿ ಬರುತ್ತೆ ಮೇಡಮ್. ಮಿಷಿನ್ ನೀವು ಯಾವ ಥರ ಮೇಂಟೈನ್ ಮಾಡ್ಕೊತೀರ ಆ ಥರ ಬಾಳಿಕೆ ಬರುತ್ತೆ. ಹಲೋ, ಹಾಂ ಸರ್ ಹೇಳಿ. ಇವತ್ತು ಇವಾಗ ಎಕ್ಸಾಂಪಲ್ ನಾನು ಮಾತನ್ನ ಕೇಳಿದ್ದೀನಿ ಅಂತ.
ಎಕ್ಸಾಂಪಲ್ ನಾನು ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನಂದ್ರೆ ಇಲ್ಲಿ ನಾವು ಫ್ಯೂಚರ್ ಬೇರೆ ಹೇಳ್ತೀವಿ. ಎಕ್ಸಾಂಪಲ್ ಅಲ್ಲಿ ಹೇಳಿರ್ತಾರೆ, ನಾವು ಹೇಳಿದ್ದೀನ ಅವ್ರೇನು ಹೇಳಿಲ್ಲ, ಹಂಗೆ ಸಿಂಪಲ್ ಆಗಿ ಹೇಳಿದ್ರು. ನಾನು ಯಾವ ತರ ಹೇಳಿದೆ ನಿಮಗೆ, ಎಲ್ಲ ಕ್ಲೀನ್ ಆಗಿ ಹೇಳಿದೆ. ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಿಲ್ಲ ಇನ್ನೊಂದ್ಸರಿ ಕೇಳಿ ಅಂತ ಹೇಳಿದೆ. ಅವ್ರು ಆತರ ಹೇಳಕ್ಕಾಗಲ್ಲ. ಪೈಪ್ ಲೈನು, ಕಲೆಕ್ಷನ್, ನಿಮಗೆ ಪವರ್ ಪಾಯಿಂಟು, ಬಟ್ಟೆ ಹಾಕಿ ರನ್ ಮಾಡೋದೆಲ್ಲ ತೋರಿಸಲ್ಲ ಅವರು. ಏನ್ ಜಸ್ಟ್ ನಿಮ್ಗೆ ಮಿಷಿನ್ ತೋರಿಸ್ತಾರೆ, ಮೇಡಮ್ ಚೆನ್ನಾಗಿದೆ ಫೀಚರ್. ನಂಬರ್ 1 ಮಿಷಿನ್ ಬಾಷ್ ಅಲ್ಲಿ ಓಡ್ತಿರೋದು ಆಲ್ ಓವರ್ ಇಂಡಿಯಾದಲ್ಲಿ. ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ಟ್ರೆಂಡಿಂಗ್ ಅಲ್ಲಿ ಇರೋದು, ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ, ಆನ್ಲೈನ್ ಚೆಕ್ ಮಾಡಿ, ಫ್ಲಿಪ್ಕಾರ್ಟ್ ಚೆಕ್ ಮಾಡಿ, ನಂಬರ್ 1 ಇರೋದು ಬಾಷ್ ಮೇಡಮ್. ಅಲ್ಲಲ್ಲ, ಇವಾಗ ಎಕ್ಸಾಂಪಲ್ ನೀವ್ ಹೇಳ್ತಾ ಇದೀರಲ್ಲ ಡ್ರಮ್ ಕ್ಲೀನ್ ಯಾವ ತರ ಮಾಡ್ಕೋಬೇಕು ಅಂತ. ಇವಾಗ ಬೇರೆದೆಲ್ಲ ಡ್ರಮ್ ಕ್ಲೀನ್ ಮಾಡ್ಕೋಬಹುದು, ಅದು ತಿಂಗಳಿಗೆ ಒಂದ್ಸರಿ ಹೇಳ್ತಾರೆ ಅವರು. ಅವಾಗ ಏನಾಗುತ್ತೆ, ಮಿಷಿನ್ ಬೇರಿಂಗು ಬೆಂಟಕ್ಕೆಲ್ಲ ಕಟ್ಕೊಂಡು ಗಡ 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 ಸೌಂಡ್ ಬರುತ್ತೆ. ನೀವು ಇಲ್ಲಿ ಇಟ್ಟಿರೋದ್ರಿಂದ ಗ್ರೌಂಡ್ ಫ್ಲೋರ್ ಇಲ್ಲ ಫಸ್ಟ್ ಫ್ಲೋರ್ ಮನೆ ಇರೋದು, ಬಂದು ನಿಮಗೆ ಮಾತಾಡ್ಸ್ಬೇಕು ಮಿಷಿನ್ ಆಫ್ ಮಾಡಿ ಒಂದ್ ಸ್ವಲ್ಪ ಹೊತ್ತು ಅಂತ. ಆ ತರ ಆಗುತ್ತೆ. ಅಲ್ಲ ಖರ್ಚು ಇಷ್ಟೊಂದು ಬರುತ್ತಲ್ಲ ವಾಷಿಂಗ್ ಮಿಷಿನ್. ಈ ತರ ಬೇಕಾ? ಅಲ್ಲ ಈ ತರನೇ ಬೇಕು, ಮಿಷಿನ್ ಚೆನ್ನಾಗಿರ್ಬೇಕು, ಲೈಫ್ ಲಾಂಗ್ ಯೂಸ್ ಮಾಡೋದು ಇದು. ನಾನು ಹೇಳ್ತಿರ್ತೇನೆ ಅಂದ್ರೆ, ಇವಾಗ LG ಸ್ಯಾಮ್ಸಂಗ್ ತಗೊಂಡ್ಬಿಡ್ತಿದ್ವಿ ಅಂದ್ರೆ, LG ಸ್ಯಾಮ್ಸಂಗ್ ತಗೊಳ್ರಿ ಪರವಾಗಿಲ್ಲ. ನಾನು ಎಷ್ಟೋ ಸರ್ವಿಸ್ ಮಾಡಿದ್ದೀನಿ LG ಸ್ಯಾಮ್ಸಂಗ್ ಎಲ್ಲ. ಈ ತರ ಗ್ರೌಂಡ್ ಫಸ್ಟ್ ಫ್ಲೋರ್ ಅಲ್ಲಿ ಇರೋದು, ಥರ್ಡ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಗ್ರೌಂಡ್ ಫ್ಲೋರ್ ಶಿಫ್ಟ್ ಆಗ್ತಾರೆ. ಅಷ್ಟು ಸೌಂಡ್ ಬರುತ್ತೆ ಮಿಷಿನ್. ನಮ್ದೇನೋ ಸೌಂಡ್ ಬಂತ್ರ ಹೊಸದು ಯಾವ್ದು ಸೌಂಡ್ ಬರಲ್ಲ. ಹೊಸದೆಲ್ಲ ಬೇಕಾದ್ರೆ 10 ವರ್ಷ ಟೈಮ್ ಕೊಡ್ತೀನಿ ಮೇಡಮ್. ಇದಕ್ಕೆ 12 ವರ್ಷ ಮೋಟರ್ ವಾರಂಟಿ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಟೈಮ್ ಕೊಡ್ತೀನಿ. ಸೌಂಡ್ ಏನಾದ್ರು ಬಂದ್ರೆ ಫ್ರೀ ಕೊಟ್ಟು ಹೋಗ್ತೀನಿ, ದುಡ್ಡು ಏನಿಸ್ಕೊಂಡು ಹೋಗಲ್ಲ, ಮಾತ್ರ ನಾನೇ ಅಮೌಂಟ್ ಕೊಡ್ತೀನಿ. ಓಕೆನಾ? ಅಲ್ಲ ಇದು ಲಿಕ್ವಿಡ್ ಅರ್ಧ ಹಾಕ್ಬೇಕು ಅಂತಿದ್ದೀರಲ್ಲ, ಹೆಂಗ್ ಮಾಡೋದು ಅಂತ 3 ಸಲ ಹಾಕಕ್ಕಾಗಲ್ವಾ? ಹಾಕ್ಬೋದು ಒಂದ್ ಸ್ವಲ್ಪ, ನಿಮ್ಮ ಮೇಲೆ ಸ್ವಲ್ಪ. ಅಂದ್ರೆ ನಮ್ಮನೇಲಿ 4 ಸರಿ ಬೇಕಾದ್ರೆ ಹಾಕ್ಬೋದು. ಅಂದ್ರೆ ನಮ್ಮನೇಲಿ ಬಟ್ಟೆ ಏನ್ ಜಾಸ್ತಿ ಇರಲ್ಲ. ಎಕ್ಸಾಂಪಲ್ ಇವಾಗ 2 ವಾಶ್ 3 ವಾಶ್ ಮುಂತೀವಿ, ವಾರದಲ್ಲಿ ಎಷ್ಟು ವಾಶ್ ಮಾಡ್ತೀರಾ ನೀವು? ಬೆಡ್ಶೀಟ್ ಎಲ್ಲ ಒಗಿಬೋದಾ? ಒಗಿಬಹುದು. ಬೆಡ್ಶೀಟ್ ಹಾಕಂಗಿಲ್ಲ ಅಂತಾರೆ. ಬ್ಲಾಂಕೆಟ್ ಇದ್ರೆ ದಪ್ಪ ಹಾಕಬಹುದು. ಈ ತರ ಸೋಫಾ ಕವರ್ಸ್ ಮತ್ತೆ ಮಂಚದ ಮೇಲೆ ಬ್ಲಾಂಕೆಟ್ ಅದು ಒದ್ಕೊಳ್ಳೋದು ಹಾಕ್ಲೇಬೇಕಲ್ಲ. 1 ನಿಮಿಷ ಜಾಸ್ತಿ ಅದು ಡ್ರಮ್ ಕ್ಲೀನರ್ ಜಾಸ್ತಿ, ಲಿಕ್ವಿಡ್ ಕಡಿಮೆ ಅಷ್ಟೇ. ಫ್ರೆಂಡ್ಸ್, ಅರ್ಥ ಆಯ್ತಾ ಹೇಗೆ ಆಪ್ರೇಟ್ರ್ ಮಾಡೋದು ಅಂತ? ಎಲ್ಲ ಅವರೇ ಬಾಷ್ ಕಂಪ್ನಿಯವರೇ ಬಂದು ಹೇಳ್ಕೊಟ್ಟು ಹೋದರು. ಸೊ ನಾನು ಬಟ್ಟೆ ಕೂಡ ಹಾಕಿದ್ದೀನಿ, ವಾಶ್ ಆಗ್ತಾ ಇದೆ. 45 ನಿಮಿಷ ತೊಗೊಂಡಿತ್ತು ನೋಡಿ. ಸೌಂಡ್ ಕೂಡ ಇಲ್ಲ, ಚೆನ್ನಾಗಿ ವಾಶ್ ಆಗ್ತಾಯಿತ್ತು. ಇನ್ನು 23 ನಿಮಿಷ ಇದೆ. ವಾಶ್ ಆದಮೇಲೆ ಬಟ್ಟೆ ಹೇಗೆ ಬಂತು ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ಹಾಕಿರೋದಲ್ವಾ, ಸೊ ಬಂದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲ ತೊಳೆದಾಯಿತು, ಫುಲ್ ಡ್ರೈ ಆಗಿದೆ. ಈ ಥರ ಬಟ್ಟೆ ಎಲ್ಲ ಫುಲ್ ಡ್ರೈ ಆಗಿರುತ್ತೆ, ಆವಾಗಲೇ ಇಕ್ಕೋಬೋದು, ಅಷ್ಟು ಡ್ರೈ ಆಗಿರುತ್ತೆ. ಇದು ಕೂಡ ಡ್ರೈ ಆಗಿತ್ತು. ಇದು ಸ್ವಲ್ಪ ಮೆತ್ತಗಿತ್ತು, 90% ಡ್ರೈ ಆಗಿತ್ತು ನೋಡಿ. ಪಾಪುದು ವೈಟ್ ಕಲರ್ ಕೂಡ ಹಾಕಿದ್ದೆ ಅದ್ರ ಜೊತೆನೇ, ಚೆನ್ನಾಗಿ ಕ್ಲೀನಾಗಿದೆ. ಅರ್ಶನ್ ಶರ್ಟ್ ಕೂಡ ಹಾಕಿದ್ದೆ, ಕಾಲರ್ ಕೂಡ ಯಾವುದು ಉಜ್ಜ ಹಾಕಿರಲಿಲ್ಲ, ಚೆನ್ನಾಗಿ ಹೋಗಿದೆ. ಸೊ ಡೈಲಿ ಯೂಸ್ ಮಾಡ್ತಿದ್ನಲ್ಲ ಬಟ್ಟೆ, ಇಷ್ಟು ಹಾಕಿದ್ದೆ. ಸೊ ಇಷ್ಟಕ್ಕೆ 45 ನಿಮಿಷ ತೊಗೊಂಡಿತ್ತು ನೋಡಿ. ಪಾಪುದು ವೈಟ್ ಶರ್ಟ್ ಕೂಡ ಹಾಕಿದ್ದೆ, ಅವಳು ಇಲ್ಲೆಲ್ಲ ಗಲೀಜು ಮಾಡ್ಕೊಂಡಿದ್ಲು. ಚೆನ್ನಾಗಿ ಹೋಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನೋಡೋಣ, ಇದು ಡೈಲಿ ಯೂಸ್ದು ಹಾಕಿದ್ದೆ. ಸೊ ಅರ್ಶಂದು ಡ್ಯೂಟಿ ಡ್ರೆಸ್ ಹಾಕಿದ್ಮೇಲೆ ನೋಡೋಣ, ಹೇಳ್ತೀನಿ. ಡ್ಯೂಟಿ ಡ್ರೆಸ್ ಇನ್ನೂ ಹಾಕಿಲ್ಲ, ಸೊ ಹಾಕಾದ್ಮೇಲೆ ಹೋಗುತ್ತೋ ಇಲ್ವೋ ಅಂತ ಹೇಳ್ತೀನಿ. ಇದು ನನಗಂತೂ 100% ಚೆನ್ನಾಗಿ ಕೊಳೆ ಹೋಗಿದೆ ಅಂತ ಅನ್ನಿಸ್ತಾ ಇದೆ. ಇಷ್ಟು ವಾಶ್ ಆಗಿದೆ. ಸೊ ಈ ಥರ ತೆಳು ಬಟ್ಟೆ ಎಲ್ಲ ಫುಲ್ ಡ್ರೈ ಆಗಿರುತ್ತೆ, ಆವಾಗಲೇ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಹೇಗೆ ಅನ್ನಿಸ್ತು, ವಾಷಿಂಗ್ ಮಿಷಿನ್ ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಮಾಡಿ. ಓಕೆನಾ? ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.